ನಿಮ್ಮ ಹೆಸರು ಕೋತಿರಾಜು ಅಂತ ಬಂತು. ಅಣ್ಣ, ನಾನು ಈ ಹೆಸರು ತಗೋಬೇಕಂದ್ರೆ ತುಂಬಾ ಕಷ್ಟಪಟ್ಟಿನ ಅಣ್ಣ. ತುಂಬಾ ಅಂದ್ರೆ ನನ್ನ ಜೀವನೇ ಒತ್ತಿ ಇಟ್ಟು ತಗೊಂಡ್ರೆ ಹೆಸರು ನನಗಿದು. ನಾನು ಇವತ್ತು ಈ ಮಠ ಈ ತರ ಹತ್ತಕ್ಕೆ ಕಾರಣನೇ ಕೋತಿ. ನಾನು ಇವತ್ತು ಈ ಮಠಕ್ಕೆ ಬೆಳೆಯ ಕಾರಣನು ಕೋತಿನಿ. ನಾನು ಕೋತಿಗಳು ನೋಡಿ ನೋಡಿ ಪ್ರಾಕ್ಟೀಸ್ ಮಾಡಿದೆ. ಯಾರ್ಯಾರಿಗೋ ಕೋಚ್ ಇರ್ತಾರೆ, ಅವ್ರು ಇವರು ಹೇಳ್ಕೊಟ್ಟು ಮಾಡ್ತಾರೆ, ಬಟ್ ನಾನು ಬಂದು ಇದು ಕೋತಿಗಳು ನೋಡಿ ಈ ತರ ಸುಮ್ಮನೆ ಮಂಗಾಟ ಆಡಕ್ ಹೋಗಿ ಅದೇ ಕೋತಿ ನೋಡಿ ಇನ್ಸ್ಪೈರ್ ಆಗಿ ಅದೇ ತರ ಟ್ರೈ ಮಾಡಕ್ ಹೋಗಿ ಅದೇ ಕೋತಿ ಸಾಮಾನ್ಯ ಅಲ್ಲ ಆಂಜನೇಯ ಸ್ವಾಮಿ. ಎಲ್ಲೋ ಪವರ್ ಅಲ್ಲಿಂದ ಬರುತ್ತೆ, ಎಲ್ಲದಕ್ಕೂ ದೇವರೇ ಕಾರಣ. ಅದಕ್ಕೆ ನನಗೆ ಇನ್ನೊಂದು ಏನಂದ್ರೆ ಎಕ್ಸ್ಪೀರಿಯನ್ಸ್ ಅಂದ್ರೆ, ನನಗೆ ಚಿಕ್ಕ ವಯಸ್ಸಿಲಿಂದ ನನಗೆ ಕೋಟೆ ಸಿಕ್ಕಿದ್ದು 18 ವರ್ಷಕ್ಕೆ, ಬಟ್ 5 ವರ್ಷದಿಂದ 18 ವರ್ಷ ತನಕ ನನಗೆ ಕೋಟೆ ಕನಸಿಗೆ ಬರೋದು. ಬಟ್ ನನಗೆ ನಾನು ಕರ್ನಾಟಕ 5 ವರ್ಷಕ್ಕೆ ಬಂದ್ರು ನನಗೆ ಕೋಟೆ ಸಿಕ್ಕಿದ್ದು 18 ವರ್ಷಕ್ಕೆ. ಮಕ್ಕಳಿಗೊಂದು ಆಸೆ ಇರುತ್ತೆ ಓಡಾಡ್ಕೊಂಡು ಬೆಳಿಬೇಕು, ನಿಮ್ಗೆ ಅದೆಲ್ಲ ಬಿಟ್ಬಿಟ್ಟು ಚಿಕ್ಕ ವಯಸ್ಸಿಗೆ ಓಡ್ ಬಂದ್ರಲ್ಲ, ನಿಮ್ ಲೈಫ್ ಅಲ್ಲಿ ಲೀಡ್ ಮಾಡಕ್ ತೊಂದರೆ ಏನೂ ಆಗ್ಲಿಲ್ಲ? ಬಹಳ ಕಷ್ಟಪಟ್ಟೆ ನಾನು. ಲಾಸ್ಟಿಗೆ ನಮ್ಮ ಮನೆಗೂ ಹೋಗಕ್ಕಾಗ್ಲಿಲ್ಲದೆ ಈ ಕಡೆನೂ ಇರಕ್ಕಾಗದೆ ನಾನು ಸತ್ತೋಗ್ಬಿಡೋಣ ಅಂತೇಳಿ ಒಂದು ದೊಡ್ಡ ಬಂಡೆನ ಹತ್ತಿದ್ದೆ. ಸೂಸೈಡ್ ಮಾಡ್ಕೊಳಕ್ ಹೋಗಿ ಒಂದು ಬಂಡೆ ಹತ್ತಿದ್ದೆ. ಬಂಡೆ ಹತ್ತಿ ಅಲ್ಲಿಂದ ಈಗೇನು ಬೀಳ್ಬೇಕು ಅನ್ನೋ ಟೈಮಲ್ಲಿ ಜನಗಳೆಲ್ಲ ಚಪ್ಪಾಳೆ ಹೊಡೆದ್ ನಾನು ಹತ್ತದ ನೋಡಿ. ಅವತ್ತೇ ಜ್ಯೋತಿರಾಜ್ ಸತ್ತೋದ, ಕೋತಿರಾಜ್ ಉಟ್ಕೊಂಡ. ಅವತ್ತೆ ಅವ್ರ ಜನಗಳ ಮುಂದೆ ನೋಡಿ, ಅವ್ರ ಮುಂದೆ ನೋಡಿ, ಅವ್ರ ಚಪ್ಪಾಳೆ ಹೊಡೆದ್ ನೋಡಿ, ಅವ್ರ ಮುಂದೆ ಬಿದ್ದು ಸಹಾಯಕ ನಾಚಿಕೊಂಡು ವಾಪಸ್ ಇಲ್ಲಿ ಬಂದೆ. ವೆರಿ ಗುಡ್. ಅವಾಗ ಏನಪ್ಪ ಸಾಧನೆ ಮಾಡಕ್ ಹೋಗ್ತೀಯ ನಾವು? ಕೋತಿ ಸಹಾಯಕ್ ಹೋದ್ರು ಯಾರೋ ಚಪ್ಪಾಳೆ ಸೌಂಡ್ ಕೇಳ್ತು ಹಿಂಗ್ ತಿರುಗಿ ನೋಡಿದ್ರೆ 500ಕ್ಕಿಂತ ಜಾಸ್ತಿ ಜನ ಚಪ್ಪಾಳೆ ಹೊಡೆದ್ರು ಅವತ್ತು ನನಗೆ. ಆ ಚಪ್ಪಾಳೆನೇ ಇವತ್ತು ಅದೇ ಪೂರ್ತಿ. ಬಟ್ ನಿಮ್ಗೆ ಯಾಕೆ ಚಪ್ಪಾಳೆ ಹೊಡಿತದೆ ಅಂತ ಗೊತ್ತಿಲ್ಲ? ಇದನ್ನ ಹಚ್ಚಿದಕ್ಕೆ ಚಪ್ಪಾಳೆ ಹೊಡೆದಾರ ಅಂತದ್ದು ಗೊತ್ತಿಲ್ಲ. ಅವರೇ ಬಂದು ಹೇಳಿದ್ರು. ಆಮೇಲೆ ನೀವು ಓಕೆ ಹೌದು ನಾವು ಸಹಾಯಕ್ಕೆ ಹೋಗಿ ಅವತ್ತು ನೈಟ್ ಇವತ್ತು ಬೇಡ ನಾಳೆ ಸಹಾಯನ ಅಂತೇಳಿ ಅಲ್ಲಿ ಒಂದು ದೇವಸ್ಥಾನ ಹಿಂಭಾಗ ಮಕ್ಕಂಬಿಟ್ಟೆ. ಅವತ್ತು ಕೋಟೆಯಲ್ಲೇ ಮಕ್ಕೊಂಡಿದೆ ಬೆಳಗ್ಗೆ ಸಹಾಯಕ. ನಿಮ್ ಜೀವನ ಬದಲಾಯಿಸಿದ ಚಪ್ಪಾಳೆ ನೋಡಿ. ಅಲ್ಲಿ ಚಪ್ಪಾಳೆ ಇಲ್ಲಾಂದಿದ್ರೆ ಅವತ್ತು ಎಲ್ಲೋ ಹೋಗ್ಬಿಡ್ತಿದ್ರಿ. ಅವಾಗ ಬೆಳಗ್ಗೆ ಎದ್ದು ನೋಡಿದಾಗ ಕೋತಿ ಒಂದು 3 ಕೋತಿ ಅಲ್ಲಿ ಒಂದು ಗೋಡೆ ನಾತುತ್ತಿತ್ತು. ನಿನ್ನೆ ಅಂತ ದೊಡ್ಡ ಬಂಡೆನೆ ಹತ್ತಿದೀವಿ ನಾವು, ಯಾಕೆ ಈ ಗೋಡೆ ನಾತಬಾರ್ದು ಅಂತೇಳಿ ಆ ಗೋಡೆನ ಟ್ರೈ ಮಾಡಿದ್ರೆ ತುಂಬ ಈಸಿ ಅನಿಸ್ತು. ಅದು ಹಂಗೆ ಕಪ್ಪಿ ಆಟ ಆಡೋದು ಆಡ್ತಾ ಆಡ್ತಾ ಇನ್ನೂ ಜಾಸ್ತಿ ಮಾಡ್ತಾ ಮಾಡ್ತಾ ಇನ್ನೂ ಜಾಸ್ತಿ ದೊಡ್ಡ ದೊಡ್ಡ ಬಂಡೆಗಳನ್ನ ಹತ್ತಾಕತ್ತಿ ಬರ್ತಾ ಬರ್ತಾ ಕೋತಿರಾಜ್ ಕೋತಿರಾಜ್ ಅಂತಾನೆ. ಕೋತಿರಾಜ್ ಅಂದ ತಕ್ಷಣ ನನಗೆ ಬಹಳ ಇಲ್ಲ, ಜೀವನದ ಎಲ್ಲೋ ಒಂದ್ ಕಡೆ ಈ ಚಪ್ಪಾಳೆ ಈ ಕೋತಿ ಎರಡು ಸೇರಿ ನಿಮ್ ಜೀವನನೇ ಬದಲಾಯಿಸಿ ತಿರುವು ಕಾಣಿದೆ. ಆಮೇಲೆ ಜನಗಳ ಚಪ್ಪಾಳೆ ಎಲ್ಲಾದ್ರಲ್ಲೂ ಮಾರಲ್ ಸಪೋರ್ಟ್ ಇರಬೇಕು. ಸೊ ಆ ಸಿಸ್ಟಮ್ ಸಪೋರ್ಟ್ ಹೆಂಗ್ ಬರುತ್ತೆ ಅಂದ್ರೆ, ಒಂದು ನೀವು ಸಹಾಯಕ್ಕೆ ಹೋಗಿದ್ದು ದೇವ್ರು ನಿಮಗೆ ದೇವ್ರಾಗೆ ಎಲ್ಲ ಈ ಏನು ಅಪ್ಪಾಜಿ ಯಾವ ಅಭಿಮಾನಿಗಳೇ ದೇವ್ರ ಅಂತ ಅಭಿಮಾನಿಗಳೇ ದೇವ್ರ ತರ ಬಂದು ಕ್ಲಾಪ್ಸ್ ಹೊಡೆದು ನಿಮ್ ಮೈಂಡ್ ನ ಬದಲಾಯಿಸಿ ಆ ಕ್ಲಾಪೇ ನಿಮ್ ಜೀವನ ಬದಲಾಯಿಸಿ ಕೆಳಗಡೆ ಬಂದ್ಮೇಲೆ ಇದ್ ಮಾಡ್ಮೇಲೆ ನಿಮ್ಗೊಂದು ಇನ್ಸ್ಪಿರೇಷನ್ ಬಂತು, ಯಾಕೆ ಇದನ್ನೇ ಹತ್ತೋನ್ ಯಾಕೆ ಅದನ್ನ ಹತ್ಬಾರ್ದು ಅಂತ. ಸೊ ಆ ಇನ್ಸ್ಪಿರೇಷನ್ ಡೆವಲಪ್ ಆಗಿ ನಿಮ್ ಲೈಫ್ ಜೀವನನೇ ಟರ್ನ್ ಔಟ್ ಆಗುತ್ತೆ ನೋಡಿ. ಅವಾಗ ಹಂಗೆ ಹತ್ತುತ್ತಾ ಹತ್ತುತ್ತಾ ಹಿಂಗ್ ಒಂದ್ ದಿವಸ ಟೂರಿಸ್ಟ್ ಬರೋರ ಟೂರಿಸ್ಟ್ ಅವ್ರು ಯಾವ್ದಾರ ಅತ್ತ ಕೇಳಿದ್ರೆ ಪಟ ಪಟ ಹತ್ತಿ ಬಿಡ್ತಿದ್ದೆ. ಅವ್ರ ಖುಷಿಗೆ 50-20 ಹಿಂಗೆ ಕೊಡೋರು, ಅದು 100-200 ರೂಪಾಯಿ ದುಡ್ಡನ್ನು ಜೋಡಿಸಿ ಇಟ್ಕೊಳ್ಳೋದು, ಕೋತಿಗಳಿಗೆ ಹಣ್ಣು ತೊಗೊಂಡು ಹೋಗಿ ಅದ್ರ ಜೊತೆ ಸೇರ್ಕೊಂಡ್ಬಿಡೋದು. ಅದರಲ್ಲೂ ನಿಯತ್ತು ನೋಡಿ, ಕೋತಿ ನೋಡಿ ಕಲ್ತಿದ್ ವಿದ್ಯಾನ ಕೋತಿಗೂ ಹಂಚ್ಬೇಕು ಅಂತ ತಾನು ಇದರಲ್ಲಿ ಅರ್ಧ ಅವ್ರು ತಗೊಂಡು ಅರ್ಧ ಕೋತಿ ಅವ್ರಿಗೆ ಕೋತಿಗಳಿಗೆ ಇದು ಕೊಟ್ಟಿದ್ದಾರೆ. ಎಷ್ಟು ಒಳ್ಳೆ ವಿಷಯ ನೋಡಿ, ಎಷ್ಟು ಒಳ್ಳೆ ವಿಚಾರ ನೋಡಿ. ಗಿವ್ ಮೈ ಗುಡ್ ರೌಂಡ್ ಅಪ್ಲಾಸ್. ಜೊತೆ ಜೊತೆಯಲ್ಲಿರುವೆನು ಹೀಗೆ ಎಂದು ಹೊಸ ಹರುಷವ ತರುವೆನು ಎಂದು ಎಂದು. ನಾನು ಬಂದು ಕೋತಿಗಳು ಅಂದ್ರೆ ತುಂಬಾ ಪ್ರೀತಿ, ನನಗೆ ಕೋತಿರಾಜ್ ಅಂದ್ರೆ ಇಷ್ಟ. ಬಟ್ ಕೋತಿಗಳನ್ನ ಯಾರು ಈ ತರ ಪ್ರೀತಿ ಮಾಡ್ತಾರೆ ಅವ್ರಿಗೆ ಅವ್ರು ಇದ್ರದ್ದು ಗೊತ್ತಾಗಲ್ಲ. ಬಟ್ ಆಂಜನೇಯ ಅಂತ ನಾವು ಪೂಜಿಸೋ ದೇವರು ನಮಗೆ ಶಕ್ತಿ ಕೊಟ್ಟಿದ ನಾನಂತ ಹೇಳ್ತೀನಿ ನಾನು. ಕ್ಲೈಂಬಿಂಗ್ ಅಂದ್ರೆ ಮನುಷ್ಯನಿಗೆ ನಡೆಯೋದು ಎಷ್ಟು ಗಾಡಿ ಗಿಫ್ಟೋ, ಕೋತಿಗಳಿಗೆ ಹತ್ತದೇ ಅಷ್ಟೇ ಗಾಡಿ ಗಿಫ್ಟು. ಅದೇ ಥರ ನನಗೂ ಅದಕ್ಕೆ ಹತ್ತದೇ ಗಾಡಿ ಗಿಫ್ಟ್ ಆಗಿ ಬಂದ್ಬಿಟ್ಟು. ಈ ಕೋತಿರಾಜ್ ಅಂತ ಹೆಸರು ತಗೊಂಡ್ಮೇಲೆ ಇನ್ನೇನು ವಿಶ್ ನಿಮಗೆ? ನಾನು ಬಂದು ನನಗೆ ಈ ಥರ ದೊಡ್ಡ ದೊಡ್ಡದು ನಾನು 1000 ಅಡಿ ತನಕ ಏನು ಸಗ ಇಲ್ಲದೆ ಹತ್ತೀನಿ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡದು ಜೋಗ ಜಲಪಾತನ ಏನು ಸಗ ಇಲ್ಲದೆ 45 ನಿಮಿಷಕ್ಕೆ ಕೆಳಗಿಂದ ಟಾಪ್ ಹತ್ತಿದ್ದೀನಿ 2 ತಿಂಗಳ ಹಿಂದೆನೆ. ಅದರಲ್ಲೇ ಇನ್ನೊಂದು 2 ಡೆಡ್ ಬಾಡಿ ತೆಗ್ದೀನಿ ಜೋಗ್ ಫಾಲ್ಸ್ ಅಲ್ಲೇ. ಹಿಂಗೆ ಆಕಸ್ಮಿಕವಾಗಿ ಬಿದ್ದು ಸತ್ತೋಯಿದ್ರು ಒಬ್ರು ನಾರಾಯಣ ಸ್ವಾಮಿ ಅಂತ ಕೋಲಾರದವರು, 700 ಅಡಿ ಕೆಳಗೆ ಸಿಕ್ಕೊಂಡಿತ್ತು ಬಾಡಿ. 5 ದಿವಸ ಆಯ್ತು ನನಗೆ ಗೊತ್ತಿರಲಿಲ್ಲ. ನಾನು ಹೋದಾಗ ಹೇಳಿದ್ರು ನಾನು ಹಂಗೆ ಹೋಗಿ 300 ಅಡಿ ಹಗ್ಗ ಹಾಕಿ ಇಳಿದು ಫೈರ್ ಇಂಜಿನ್ ಅವರು ತಯಕ್ ಆಗಲಿಲ್ಲ. ನಾನು ಆ 300 ಅಡಿ ಹಗ್ಗ ಇತ್ತು, 350 ಅಡಿ ಹಗ್ಗ ಇತ್ತು, ಇನ್ನೂ 300 ಅಡಿ ಹಂಗೆ ಹಗ್ಗ ಬಿಟ್ಟು ಇಳಿದು ಬಾಡಿನ ಚೀಲದಾಗ ಸೇರಿಸ್ಕೊಂಡು ಒತ್ಕೊಂಡು ಕ್ಲೈಮ್ ಮಾಡ್ಕೊಂಡ್ಬಂದಿದ್ದೆ 300 ಅಡಿ.
ಫ್ಯಾಂಟಾಸ್ಟಿಕ್. ಅವಾಗ ನನಗೆ ಅದು ನನ್ನ ಜೀವನದಲ್ಲಿ ಇನ್ನೂ ಜಾಸ್ತಿ ಇಂಪ್ರೆಷನ್ ಕೊಡ್ತು. ನಾವು ಎದ್ದಿದ್ರು ಎಲ್ಲಿಂದ ಬಿದ್ದರು ಸಾಯಲ್ಲ ಅನ್ನೋ ಒಂದು ನಂಬಿಕೆ ಬಂದ್ಬಿಡ್ತು. ಯಾಕಂದ್ರೆ ನಾವು ಅಂಥ ಡೆಡ್ ಬಾಡಿ 80 ಕೆಜಿ ಬಾಡಿನ ಹೊತ್ಕೊಂಡು ಕ್ಲೈಮ್ ಮಾಡಿದ್ದು ಅಂಥ ಮಳೆಯಲ್ಲಿ. ಹಂಗಾಗಿ ಜನಗಳು ಅವಾಗ ನಮ್ಮ ಮೇಲೆ ಬಂದಾಗ ಅವ್ರ ಅಪ್ಪ ಅಮ್ಮ ಇರ್ತಾರಲ್ಲ, ನಮ್ಮ ಮಗ ಸತ್ತೋದ, ಅವನ ಮುಖ ನೋಡೋಕೆ ಸಿಗಲ್ಲ ಅನ್ಕೊಂಡಿದ್ದೀವಪ್ಪ, ನೀನು ಅವನ ಮುಖ ತೋರಿಸ್ಬಿಡ್ತೆ, ನಿನಗೆ ಹೆಂಗೆ ನಾವು ಕುರ್ತಿಗೆ ಹೇಳೋದೆ ಅಂತಲೇ ಗೊತ್ತಿಲ್ಲ ಅಂತೇಳಿ ಒಂಥರ ಇದು ಮಾಡಿದ್ರು. ನನಗೆ ಅವಾಗಿಂದ ಈ ಥರನೂ ಸಹಾಯ ಮಾಡಿದರೆ ನಾವು ಜನಗಳ ಹತ್ರ ನಾವು ಒಳ್ಳೆ ಹೆಸರು ತಗೋಬೋದು ಅಂತೇಳಿ ಆ ಥರ ಸಹಾಯನೂ ಮಾಡ್ತೀವಿ. ಓಕೆ, ಈ ಇದ್ರ ಮೂಲಕ ನಿಮ್ಗೆ ಏನ್ತರ ಒಂದು ಏನು ವಿಶ್ನ ನೀವು ಬಯಸ್ತೀರ, ಏನ್ ಆಸೆ ಪಡ್ತಾ ಇದೀರ, ಏನ್ ಆಗ್ಬೇಕು ಅಂತಿದ್ರು? ನನಗೆ ಬಂದು ಈಗ ಹಿಂಗೆ ಇರ್ತೀನಿ ಅನ್ನೋ ಒಂದು ಗ್ಯಾರಂಟಿ ಇಲ್ಲ ನಂದು, ಆದ್ರೆ ನನಗೆ ಬಂದು ಲೈಫ್ ಇಲ್ಲ ಏನಿಲ್ಲ, ಬಟ್ ಅದಕ್ಕಂತ ಒಂದು ಪ್ರೂಚೆಂಜ್ ಇಲ್ಲ. ಅದಕ್ಕೆ ನಾನು ಏನಾದ್ರು ಸಾಧನೆ ಮಾಡೋಣ ಇಲ್ಲ ನಮಗೆ ಅಂತ ಒಂದು ಈಗ ಹಲವಾರು ಚಾನಲಲ್ಲೆಲ್ಲ ನನ್ನ ಪಬ್ಲಿಸಿಟಿ ಮಾಡಿದ್ರು, ಬಟ್ ಅದರಿಂದ ನನ್ನ ಪಬ್ಲಿಕ್ ಸಿಕ್ತು, ಬಟ್ ಅದರಿಂದ ನನ್ನ ಲೈಫ್ಗೆ ಏನು ಯೂಸೇ ಇಲ್ಲ. ಏನಾದ್ರು ಒಂದು ಲೈಫ್ಗೆ ಒಂದು ಸಣ್ಣದ ಕೆಲಸ ಒಂದು ಇದ್ದು ನಾನು ಮುಂದಕ್ಕೆ ಬರೋಕೆ ಇನ್ನೊಬ್ಬ ಒಂದು ನಂದಿ ಅನ್ನೋ ಒಂದು ಮುಂದಕ್ಕೆ ಬರೋಕೆ ಒಂದು ಸ್ವಲ್ಪ ಕರಿಯರ್ ಒಂದು ಕರಿಯರ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತಿತ್ತು. ನನಗೆ ಒಂದು ಚಾನ್ಸ್ ಕೊಟ್ಟರೆ ನಾನು ಏನಂತ ನಿರೂಪಿಸ್ಬಿಡ್ತಿದ್ದೆ, ಆ ಚಾನ್ಸೇ ಸಿಗ್ತಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ಒಂದು ಚಾನ್ಸ್ ಇದನ್ನ ಇದು ಮಾ ನೋಡ ಒಂದು ಅಂತೇಳಿ ಒಂದು ಪಾಯಿಂಟ್ ಹಿಂಗೆ ಕೊಟ್ಟು ನೋಡಿದ್ರೆ ಅದನ್ನೇ ನಾನು ಸತ್ತೋದ್ರೆ ಚಿಂತಿಲ್ಲ ಅವತ್ತೇ ತಿರ್ಗಾ ಹಂಗೆ ಆಗ್ತೀರಾ ಬಿಡಿ. ಇವತ್ತೇ ಒಂದು ಆಸೆ ಪಡ್ತಾ ಯಾವಾಗಲೂ ಆಸೆನ ಬೆಳೆಸ್ಕೊಂಡೋಗ್ಬೇಕು ನನ್ನ ನೋಡಿ. ಆಸೆ ಇದೆಯಲ್ಲ, ಆಸೆನ ನೀವು ಏನ್ ಆಸೆ ಪಡ್ತಾ ಅದ್ ಮಾಡ್ಬೇಕು. ಸಹಾಯ ಮಾತಾಡ್ಬೇಡಿ ಖಂಡಿತ ಅಲ್ಲ, ಯಾವಾಗ ಇಲ್ಲ ಅಂದಿದ್ರೆ ನನ್ನ ಆಸೆ ನೋಡಿ. ಅವತ್ತೇ ಸಹಾಯಕ್ಕೆ ಹೋದವರು ಜನಗಳ ಚಪ್ಪಾಳೆ ಮೂಲಕ ನೀವು ತಿರ್ಗಾ ಈಗ ಆ ಜೀವನದ ಒಂದು ತಿರುವನ್ನೇ ಬದಲಾಯಿಸಿದೀರಾ. ತಿರ್ಗಾ ಸಾಯ ಮಾತು ನೀವು ಆಡಬಾರ್ದು ಬಿಡಿ, ನಿಮ್ಮ ಆಸೆ ಇದ್ದಾನೆ. ಅದು ಒಂದೇ ಕೊನೆ ಆಸೆ ನನಗೆ, ಅದು ನಿಮ್ಮ ಆಸೆ ಇದೆಯಲ್ಲ, ಉತ್ಸವಗಳು ಸಿಗ್ತಿಲ್ಲ. ಅದಕ್ಕೆ ಈಗ ನಿಮ್ಮ ಮುಂದೆ ಕುಂತೀನಿ, ನಿಮ್ಮ ಈ ಚಾನೆಲ್ ನಮ್ಮ ಜಿ ಟಿ ವಿ ಕನ್ನಡ ನಮ್ಮ ಶಿವಣ್ಣನ ಮುಂದೆ ಅದಾದ್ರೆ ಆಗುತ್ತಾನ ಅನ್ನೋ ಒಂದು ಕಾರಣ. ನೋಡಿ ರಾಜು ಅವರೇ, ಇದು ಈ ಸಾಧನೆ ಇದೆಲ್ಲ ಹೆಂಗಂದ್ರೆ ಇವಾಗ ಡಾಕ್ಯುಮೆಂಟ್ಸ್ ತರಿಸಿ ನಿಮ್ದು ರಿವ್ಯೂ ಮಾಡಿ ಅದೆಲ್ಲ ಸಾಕಷ್ಟು ಇದಿದೆ, ಅದೆಲ್ಲ ಮಾಡಿ ಅದು ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಅದೆಲ್ಲ. ಕರಿಯರ್ ಬಗ್ಗೆ ಹೇಳಿದ್ರಲ್ಲ, ನನ್ನ ಕಡೆಯಿಂದ ಏನ್ ಪ್ರಯತ್ನ ಆಗುತ್ತೋ ಅದನ್ನ ಖಂಡಿತ ಮಾಡಕ ಇದು ಮಾಡ್ತೀನಿ. ಯಾಕಂದ್ರೆ ಇವಾಗ ನಾನು ಇಬ್ರು ಸ್ನೇಹಿತರು ಕರೆಸ್ತೀನಿ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ, ಅವ್ರು ನಿಮ್ ಸ್ಕಿಲ್ ನ ಟೆಸ್ಟ್ ಮಾಡ್ತಾರೆ. ಆಮೇಲೆ ಏನಾಗುತ್ತೋ ವಿಲ್ ವೇಟ್ ಅಂಡ್ ವಾಚ್. ಓಕೆ.